ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕೋರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಇಂಟೀರಿಯರ್ ಇನ್ಫಾರ್ಮೇಶನ್ ಜೊತೆ. ಶಿಕ್ಷಕರೇ, ತಮ್ಮನೇನ ಮೇಲೆ ನೋಡಿದಂಗೆ ವಾರ್ಡ್ರೋಬ್ ಮುಂದೆನೇ ಇದ್ಕೋಬಿಟ್ಟಿದ್ದೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡೋದಕ್ಕೆ ಇದು ನಮ್ಮನೇ ವಾರ್ಡ್ರೋಬು. ಸೊ ಈ ವಿಡಿಯೋನ ದಯವಿಟ್ಟು 4-5 ಜನರ ಜೊತೆ ಶೇರ್ ಮಾಡಿ, ಯಾಕಂತಂದರೆ ಒಳ್ಳೊಳ್ಳೆ ಐಡಿಯಾಗಳಿದೆ ನಿಮ್ಮಿಂದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ತಿಳಿದ್ರೆ ತುಂಬ ಒಳ್ಳೆಯದು ತಾನೇ. ಸೊ ತುಂಬ ಒಂದು ಲೀಸ್ಟನ್ನೇ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ತುಂಬ ಪಾಯಿಂಟ್ಸ್ಗಳಿದೆ, ಬಟ್ ಅದರಲ್ಲಿ ಕೇವಲ 10 ಪಾಯಿಂಟ್ಸ್ಗಳನ್ನು ಮಾತ್ರ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಪಾಯಿಂಟ್ಸ್ಗಳು ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಮಾಡಿ ಅಂತ ನೀವು ಹೇಳಿದ್ರೆ ನನಗೂ ಒಂದು ಎನ್ಕರೇಜ್ ಸಿಕ್ಕಿದಂಗೆ ಆಗುತ್ತೆ. ಆ್ಯಂಡ್ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ರೆ ನೀವು ಶೇರ್ ಮಾಡಿದ್ರೆ ಡೆಫಿನೆಟ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಇದು ಲಾಸ್ಟ್ ವಿಡಿಯೋದಲ್ಲಿ ಕೊಟ್ಟಿರೋಂಥ ಒಂದು ಪಾಯಿಂಟನ್ನು ಸ್ಟಾರ್ಟಿಂಗಲ್ಲೇ ತೊಗೊಂಬಿಡ್ತೀನಿ. ಹ್ಯಾಂಗರ್ ಸೆಕ್ಷನ್ ಅಂತ ಬರುತ್ತೆ, ಸಾರೀಸ್ ಹಾಕ್ಬೋದು, ಶರ್ಟ್ಸ್ ಹಾಕ್ಬೋದು. ಇದನ್ನು ಯೂಶ್ವಲಿ ಎಲ್ಲರ ಮನೆಯಲ್ಲಿ ಮೇಲ್ಗಡೆ ಮಾಡ್ತಾರೆ, ಮೇಲೆ ಕೆಳಗಡೆ ಶೆಲ್ಫ್ಗಳನ್ನು ಮಾಡ್ತಾರೆ. ವೀಕ್ಷಕರೇ, ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು ಮಿಡಲಲ್ಲಿ ಮಾಡಿ, ಇಲ್ಲಾಂತಂದರೆ ಕೆಳಗಡೆ ಮಾಡಿ. ತುಂಬ ಕನ್ವೀನಿಯಂಟ್ ಆಗಿರುತ್ತೆ, ಎಸ್ಪೆಷಲಿ ಯಾರ ಹೈಟ್ ಕಡಿಮೆ ಇದೆ ನನ್ನ ಸೈಜ್ ಅವರು ಅಂಥವ್ರಿಗೆಲ್ಲ ನಿಜವಾಗ್ಲೂ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಮೇಲೆ ಕೈ ಸಿಗೋದಿಲ್ಲ, ಹಾಕೋದಕ್ಕಾಗೋದಿಲ್ಲ, ಕಷ್ಟ ಕೂಡ. ತುಂಬ ಬಟ್ಟೆಗಳನ್ನ ತೊಳ್ಕೊಂಬಂದಿರ್ತೀರ, ಓಕೆ, ರಾಶಿ ಗುಡ್ಡೆ ಹಾಕ್ಕೊಂಡಿರ್ತೀರ, ಆವಾಗಲೂ ಕೂಡ ಇದು ನಿಮಗೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಮಿಡ್ಲಲ್ಲಿದೆ, ಕೆಳಗಡೆ ಇದೆ ಅಂತಂದರೆ ತುಂಬ ಕನ್ವೀನಿಯಂಟು, ಈಸಿಯಾಗಿ ಯೂಸ್ ಮಾಡ್ಬೋದು. ಆದರೂ ಕೂಡ ಮೇಲೆ ಮಾಡಿಸ್ಬಿಟ್ಟಿದ್ದೀರಾ ಗುರು, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಯೋಚನೆ ಬೇಡ. ವೀಕ್ಷಕರೇ, ಇಲ್ಲಿ ನಿಮಗೆ ಹ್ಯಾಂಗರ್ ಪುಲ್ಲೋಟ್ಗಳು ಬರ್ತವೆ, ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ, ಹ್ಯಾಂಗರ್ ಪುಲ್ಲೋಟ್ಗಳು ಬರುತ್ತೆ, ಇದನ್ನು ಯೂಸ್ ಮಾಡಿ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ಆದರೆ ತುಂಬ ಕನ್ವೀನಿಯಂಟು, ತುಂಬ ಚೆನ್ನಾಗಿರುತ್ತೆ. ಯಾವಾಗ ನೀವು ಬಟ್ಟೆಗಳನ್ನೆಲ್ಲ ತೊಳ್ಕೊಂಬಂದು ರಾಶಿ ಹಾಕಿರ್ತೀರ, ಅವಾಗ ಜಸ್ಟ್ ಪುಲ್ ಮಾಡಿದ್ರೆ ಆಯಿತು, ಎಲ್ಲವನ್ನು ಸಿಕ್ಸಿದ್ರೆ ಆಯಿತು, ಆ್ಯಂಡ್ ಒಂದು ಸತಿ ಬಿಟ್ಟಿದ್ರೆ ಆಯಿತು. ಅದು ಆ್ಯಕ್ಚುಲಿ ಸಾಫ್ಟ್ ಕ್ಲೋಸರ್ ಕೂಡ ಇರುತ್ತೆ, ತುಂಬ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ಥರ ಪುಲ್ಲೋಟ್ಗಳು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 7,000-9,000 ರೂಪಾಯಿಗಳವರೆಗೂ ಕೂಡ ಹೋಗುವಂಥದ್ದು. ಕ್ವಾಲಿಟಿ ಮೇಲೆ, ಕಂಪ್ನಿ ಮೇಲೆ ಇದು ಡಿಪೆಂಡ್ ಆಗುತ್ತೆ ವೀಕ್ಷಕರೇ. ಇದು ಎರಡನೇ ಪಾಯಿಂಟ್ ಆಯಿತು. ಮೂರನೇದು ಬಂದುಬಿಟ್ಟು ಸಾರಿ ಹ್ಯಾಂಗರ್. ಹೌದು ವೀಕ್ಷಕರೇ, ಇದೊಂದು ಆಕ್ಸೆಸರೀಸು, ಸಾರಿ ಹ್ಯಾಂಗರ್ಗಳು ಸಿಗ್ತವೆ, ಸಕ್ಕತ್ತಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ತುಂಬ ಹೈಟಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಆದಷ್ಟು ಡೌನಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಲೇಡೀಸ್ ಸ್ವಲ್ಪ ಆಲ್ಮೋಸ್ಟ್ ಹೈಟೇ ಸ್ವಲ್ಪ ಡೌನ್ ಇರುತ್ತೆ, ಅವ್ರಿಗೂ ಕೂಡ ತುಂಬ ಈಸಿ ಆಗಬೇಕು ಅಂತಂತಂದರೆ ಸಾರಿ ಹ್ಯಾಂಗರ್ಗಳನ್ನು ಯೂಸ್ ಮಾಡಿ ವೀಕ್ಷಕರೇ. ಸೂಪರ್ ಆಗಿರುತ್ತೆ, ಕನ್ವೀನಿಯಂಟ್ ಆಗಿರುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ನೆಕ್ಸ್ಟ್ ಬರುವಂಥದ್ದು, ನಿಮ್ಮ ವಾರ್ಡ್ರೋಬ್ ಒಳಗಡೆ ಲೈಟ್ ಬೇಕು ನಿಮಗೆ ಅಂತಂದರೆ, ಯಾವುದೇ ಕಾರಣಕ್ಕೂ ಸೆನ್ಸಾರ್ ಲೈಟ್ಗಳಿಗೆ ಹೋಗಬೇಡಿ. ಆಟೋಮೆಟಿಕ್ ಸೆನ್ಸಾರ್ ಲೈಟ್ಗಳು ಬೇಡ. ಲೈಟ್ ಬೇಕಾ, ಹಾಕ್ಕೊಳ್ಳಿ ಲೈಟು, ಆದರೆ ಅದಕ್ಕೆ ಸ್ವಿಚಸ್ಗಳನ್ನು ಪ್ರೊವೈಡ್ ಮಾಡ್ಕೊಳ್ಳಿ. ಯಾವ ಇಂಟೀರಿಯರ್ ಅವರು ನಿಮಗೆ ಮಾಡಿಕೊಡ್ತಾ ಇದ್ದಾರೆ, ಆ ಇಂಟೀರಿಯರ್ ಅವರು ನಿಮಗೆ ಸ್ವಿಚಸ್ಗಳನ್ನು ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಇಂಟೀರಿಯರ್ ಬೇಕಂತಂದರೆ ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು ಸ್ಪೇಷಿಯೋ ಸ್ಟುಡಿಯೋ. ಹೌದು, ಸ್ಪೇಷಿಯೋ ಸ್ಟುಡಿಯೋದವರು ಒಂದು ಒಳ್ಳೆ ಇಂಟೀರಿಯರ್ ಮಾಡಿಕೊಡ್ತಾರೆ. ಆಟೋಮೆಟಿಕ್ ಬೇಕಾದರೆ ಆಟೋಮೆಟಿಕ್ ಲೈಟ್ಗಳು, ಮ್ಯಾನುವಲ್ ಲೈಟ್ ಬೇಕಾದರೆ ಮ್ಯಾನುವಲ್ ಲೈಟ್ಗಳು, ಎಲ್ಲದೂ ಕೂಡ ಇವರತ್ತೆ ಅವೈಲೇಬಲ್ ಇದೆ. ಬಟ್ ನಾನು ಹೇಳೋದು, ಯಾರ ಹತ್ರ ಆದರೂ ಮಾಡಿಸಿ ದಯವಿಟ್ಟು ಮ್ಯಾನುವಲ್ ಲೈಟ್ಗಳು ವಿತ್ ಸ್ವಿಚ್ಚನ್ನು ಹಾಕ್ಕೊಳ್ಳಿ. ಈ ಕಡೆ ಒಂದು ಸ್ವಿಚ್ ಇರಲಿ, ಈ ಕಡೆ ಬೇಕಾ ಇದಕ್ಕೊಂದು ಸಪ್ರೇಟ್ ಸ್ವಿಚ್ ಇರಲಿ, ಆ ಕಡೆ ಬೇಕಾ ಸಪ್ರೇಟ್ ಸ್ವಿಚ್ ಇಟ್ಕೊಳ್ಳಿ, ಇಲ್ಲ ಎಲ್ಲದಕ್ಕೂ ಕೂಡ ಸಿಂಗಲ್ ಸ್ವಿಚ್ ಇಟ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಅದನ್ನು ಯೂಸ್ ಮಾಡ್ಕೊಳ್ಳಿ. ಓಕೆ, ಇದು ತುಂಬ ಕನ್ವೀನಿಯಂಟು. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸೆನ್ಸಾರ್ ಸ್ವಿಚ್ಗಳು ಯಾವುದೇ ಕ್ವಾಲಿಟಿ ದೊಡ್ಡ ಕಂಪ್ನಿ ತಂದು ಹಾಕಿದ್ರೂ ಕೂಡ ಅದು ಬರೋದು ಜಸ್ಟ್ ಒಂದು 2 ಮಂತ್ಸ್ ಅಷ್ಟೇ, 2-3 ಮಂತ್ಸ್ ಬರುತ್ತೆ, ಮ್ಯಾಕ್ಸ್ ಅಂದರೆ 4 ಮಂತ್ಸ್ ಬರ್ಬೋದು. ಅದ್ರ ಮೇಲೆ ಬರೋದಿಲ್ಲ, ಹಾಳಾಗುತ್ತೆ, ಸೆನ್ಸರ್ ವರ್ಕ್ ಆಗೋದಿಲ್ಲ, ಬ್ಲಿಂಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಕಂಟಿನ್ಯೂಸ್ಲಿ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಟೈಮ್ ಸರಿಯಾಗಿ ಬರೋದಿಲ್ಲ. ಸೊ ಇವೆಲ್ಲದರಿಂದ ಆಟೋಮೆಟಿಕ್ ಹೋಗಬೇಡಿ, ಮ್ಯಾನುವಲ್ ಸ್ವಿಚ್ಚನ್ನು ಇಟ್ಕೊಳ್ಳಿ, ಎಲ್ಲಿ ಬೇಕೋ ಅಲ್ಲಿ ಆನ್ ಮಾಡಿಕೊಂಡು ಯೂಸ್ ಮಾಡುವಂಥದ್ದು ವೀಕ್ಷಕರೇ. ಸೊ ನೆಕ್ಸ್ಟ್ ಬರುವಂಥದ್ದು ಆರ್ಗನೈಸರ್. ವೀಕ್ಷಕರೇ, ಆರ್ಗನೈಸರ್ ಆಕ್ಸೆಸರೀಸ್ ಕೂಡ ಬರುತ್ತೆ, ಬಟ್ ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು ಎಸ್ಪೆಷಲಿ ಜೆಂಟ್ಸ್ಗೆ. ಲೇಡೀಸ್ಗೆ ಏನಾಗುತ್ತೆ ಅಂತಂದರೆ ಆರ್ಗನೈಸರ್ ತೊಗೊಂಬರ್ಬೇಕಾಗತ್ತೆ, ಆರ್ಗನೈಸರ್ ಆಕ್ಸೆಸರೀಸ್. ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಅದನ್ನು ತಂದ್ಕೊಂಡು ಯೂಸ್ ಮಾಡ್ಬೋದು. ಬ್ಯಾಂಗಲ್ ಹೋಲ್ಡರ್ ಇರ್ಬೋದು, ಇಯರಿಂಗ್ಸ್ ಹೋಲ್ಡರ್ ಅವೆಲ್ಲ ಇರುತ್ತೆ. ಆ್ಯಂಡ್ ಜೆಂಟ್ಸಿಗೋಸ್ಕರ ಹೇಳ್ತಿದ್ದೀನಿ, ನೀವು ಅವೆಲ್ಲ ಬೇಕಾಗಿಲ್ಲ, ನೀವು ಫ್ಲೈವುಡ್ಡಲ್ಲೇ ಕಾನೆ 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 ಮಾಡುವಂಥದ್ದು ಕಾಮನ್ ಡ್ರೈವರ್ ಇರುತ್ತಲ್ಲ ಅದರೊಳಗಡೆ ಕಾನೆ ಕಾನೆ ಮಾಡ್ಕೊಳ್ಳಿ. ಪರ್ಸ್ಗಳನ್ನು ಇಟ್ಕೊಳ್ಳೋದಕ್ಕೆ, ವಾಚನ್ನು ಇಟ್ಕೊಳ್ಳೋದಕ್ಕೆ, ಬೆಲ್ಟ್ಗಳನ್ನು ಇಟ್ಕೊಳ್ಳೋದಕ್ಕೆ, ನಿಮ್ಮ ಕಲೆಕ್ಷನ್ಸ್ ಇದೆ, 4-5 ಬೆಲ್ಟ್ ಇದೆ, 4-5 ವಾಚ್ ಇದೆ, ಪರ್ಸ್ ಇದೆ ಒಂದು 2-3, ಡೆಫಿನೆಟ್ಲಿ ಈ ರೀತಿ ಫ್ಲೈವುಡ್ ಆಕ್ಸೆಸರೀಸ್ ಹೋಲ್ಡರ್ ಇದೆಯಲ್ಲ, ತುಂಬ ಯೂಸ್ ಆಗುತ್ತೆ ನಿಮಗೆ, ತುಂಬ ಕನ್ವೀನಿಯಂಟಾಗಿ ನೀಟಾಗಿ ಇಲ್ಲಿ ಇರುತ್ತೆ ವೀಕ್ಷಕರೇ. ಬಟ್ ಲೇಡೀಸ್ ಇದ್ದರೆ ನಿಮಗೆ ಈ ಥರದ್ದು ಒಂದು ಮಾಡಿಸ್ಕೊಳ್ಳಿ. ಆ್ಯಂಡ್ ಆಕ್ಸೆಸರೀಸ್ ಹೋಲ್ಡರ್ಸ್ಗಳು ಬರುತ್ತೆ ಇವಾಗ, ಅದನ್ನು ಕೂಡ ಯೂಸ್ ಮಾಡಿ. ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಕಂಪ್ನಿಗಳನ್ನು ನೋಡಿದಾಗ ನಿಮಗೆ ಕಡಿಮೆ ರೇಟ್ಗೂ ಕೂಡ ಸಿಗ್ಬೋದು ವೀಕ್ಷಕರೇ. ನೆಕ್ಸ್ಟ್ ಬರುವಂಥದ್ದು ಗ್ಲಾಸಿ ಲ್ಯಾಮಿನೇಟ್ಸ್ಗಳನ್ನು, ಮೇಲ್ಗಡೆ ಗ್ಲಾಸಿ ಲ್ಯಾಮಿನೇಟ್ಸ್ಗಳನ್ನು ಹಾಕಬೇಕು ಅಂತ ಇದ್ದೀರಾ. ಆ್ಯಂಡ್ ಓಪನ್
ಡ್ರೆಸ್ಸಿಂಗ್ ಟೇಬಲನ್ನು ಮಾಡಬೇಕು ಅಂತಿದ್ರ, ನೀವು ಒಂದು ವೇಳೆ ವಾಸ್ತುವಲ್ಲಿ ನಂಬಿಕೆ ಇಡ್ತೀರಾ ಅಂತಂತಂದರೆ ಗ್ಲಾಸಿ ಲ್ಯಾಮಿನೇಟ್ಸ್ ಹಾಕಬೇಡಿ, ಓಪನ್ ಡ್ರೆಸ್ಸಿಂಗ್ ಟೇಬಲನ್ನು ಕೂಡ ಮಾಡೋಕೆ ಹೋಗ್ಬಿಡಿ. ಅದು ಯಾವ ಆ್ಯಂಗಲಲ್ಲಿ ಇಡಿ, ರೈಟ್ ಆ್ಯಂಗಲಲ್ಲಿ ಇಡಿ, ಲೆಫ್ಟ್ ಆ್ಯಂಗಲಲ್ಲಿ ಇಡಿ, ಹೇಗೆ ಇಡಿ, ಬಟ್ ಕ್ಲೋಸ್ಡ್ ಇಡಿ. ಓಕೆ, ಡ್ರೆಸ್ಸಿಂಗ್ ಟೇಬಲನ್ನು ಕ್ಲೋಸ್ಡ್ ಇಡಿ, ಆ್ಯಂಡ್ ವಾರ್ಡ್ರೋಬ್ ಡೋರ್ಗಳನ್ನು ಯಾವುದೇ ಕಾರಣಕ್ಕೂ ಗ್ಲಾಸಿ ಆಗಲಿ ಗ್ಲಾಸ್ ಆಗಲಿ ಹಾಕೋದಕ್ಕೆ ಹೋಗ್ಬಿಡಿ. ವೀಕ್ಷಕರೆ, ಕ್ಲಾಸ್ಗೆ ಹೋಗ್ಬೋದು, ಮ್ಯಾಟ್ಗೆ ಹೋಗಿ, ಬಟ್ ಆದರೆ ಗ್ಲಾಸಿ ಹೋಗ್ಬಿಡಿ. ಯಾರು ವಾಸ್ತುವಲ್ಲಿ ನಂಬಿಕೆ ಇಡ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿರುತ್ತೆ ಯಾಕೆ ಹಾಕಬಾರ್ದು ಏನು ಕತೆ ಅನ್ನೋದು ಕೂಡ ಗೊತ್ತಿರುತ್ತೆ ಅನ್ಕೊತೀನಿ. ಒಂದು ವೇಳೆ ವಾಸ್ತುವಲ್ಲಿ ನಂಬಿಕೆ ಇದೆ ಅಂತಂದರೆ ಕೇಳಿ ತಿಳ್ಕೊಳ್ಳಿ ಯಾಕೆ ಹಾಕಬಾರ್ದು ಅಂತ ಹೇಳ್ಬಿಟ್ಟು. ಯಾಕಂತಂದರೆ ನಮ್ಮ ಬೆಡ್ನ ರಿಫ್ಲೆಕ್ಷನ್ ಇದೆಯಲ್ಲ, ಅದು ಇದರ ಮೇಲೆ ಬೀಳಬಾರ್ದು, ಕಾಣಬಾರ್ದು, ಗ್ಲಾಸ್ ಮೇಲೆ ಕೂಡ ಕಾಣಬಾರ್ದು. ವಾಸ್ತು ನಂಬಿಕೆ ಇಡೋರಿಗೆ ಹೇಳ್ತಾ ಇದ್ದೀನಿ, ನಂಬಿಕೆ ಇಡ್ದಿರೋರಿಗೆ ನೋ ಪ್ರಾಬ್ಲಮ್, ನೀವು ಯಾವುದಾದ್ರೂ ಬೇಕಾದ್ರೂ ಹಾಕ್ಕೊಳ್ಳಿ. ಫೈನಲ್ ಆಗಿ ಹೇಳ್ತೀನಿ ಯಾವುದು ಪ್ರಿಪೇರೇಬಲ್ ಅಂತ ಹೇಳ್ತೀನಿ ವೀಕ್ಷಕರೇ. ನೀವು ಡೋರ್ಗಳಿಗೆ ನಾವು ಯಾವ ಲ್ಯಾಮಿನೇಟ್ಸ್ ಹಾಕೋಣ, ಯಾವುದನ್ನು ಯೂಸ್ ಮಾಡೋ ಮಟೀರಿಯಲ್ ಯೂಸ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ರೆ, ಯಾರು ವಾಸ್ತು ನಂಬಲಿ ನಂಬದಿರಲಿ, ಎಲ್ಲರಿಗೂ ಹೇಳ್ತಿದ್ನು, ಓವರಾಲ್ ಆಗಿ ಹೇಳ್ತಿದ್ದೀನಿ, ಫಸ್ಟ್ ಪ್ರಿಫರೆನ್ಸ್ ಬಂದುಬಿಟ್ಟು ನಾನು ನಿಮ್ಗೆ ಹೇಳುವಂಥದ್ದು ಲ್ಯಾಕರ್ಡ್ ಗ್ಲಾಸ್. ಹೌದು ವೀಕ್ಷಕರೇ, ಲ್ಯಾಕರ್ಡ್ ಗ್ಲಾಸ್ನ ಇದಿರುತ್ತಲ್ವ ಶಟ್ರಸ್ಗಳು, ಸಕ್ಕತ್ತಾಗಿರುತ್ತೆ, ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಒನ್ ಟೈಮ್ ಇನ್ವೆಸ್ಟ್ಮೆಂಟು ಅಮೇಝಿಂಗ್ ಆಗಿ ಕಾಣಿಸುತ್ತೆ. ನಿಮ್ಮ ಮನೆಗೆ ಬರುವಂಥ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ, ಏನು ಗುರು ಏನಿದು, ಏನು ಮಟೀರಿಯಲ್ಲು, ಏನು ಗ್ಲಾಸು, ಏನು ಕತೆ, ಒಡೆದೋಗಲ್ಲ ಮಾಡಲ್ವ, ಏನು ಡಿಸೈನು ಕೇಳೇ ಕೇಳ್ತಾರೆ. ಅದರಲ್ಲೂ ಟಿಂಟೆಡ್ ಹಾಕ್ಸಿ, ಟಿಂಟೆಡ್ ಅಂತಂತಂದರೆ ಕಲರ್ಸ್ ಬರುತ್ತೆ, ಬ್ರಾಂಜ್ ಮಿರರ್ ಅಂತ ಬರುತ್ತೆ, ಗೋಲ್ಡ್ ಮಿರರ್, ಸಿಲ್ವರ್ ಮಿರರ್ ಈ ಥರ ಬರುತ್ತೆ. ಅದರಲ್ಲೂ ಎಸ್ಪೆಷಲಿ ಬ್ರಾಂಜ್ ಮಿರರ್ ಇರುತ್ತಲ್ಲ, ಸಕ್ಕತ್ತಾಗಿರುತ್ತೆ ಲ್ಯಾಕರ್ಡ್ ಗ್ಲಾಸು, ಅದನ್ನು ಕೂಡ ಯೂಸ್ ಮಾಡ್ಬೋದು ವೀಕ್ಷಕರೇ. ಆ್ಯಂಡ್ ಅದರ ನೆಕ್ಸ್ಟ್ ಬರುವಂಥದ್ದು ಟೆಕ್ಸ್ಚರ್ ಡೋರ್ಗಳು, ಟೆಕ್ಸ್ಚರ್ಡ್ ಇರಬೇಕು, ಮುಟ್ಟಿದ್ರೆ ಫೀಲ್ ಆಗುತ್ತೆ ಗೊತ್ತಾ, ಆ ರೀತಿ ಟೆಕ್ಸ್ಚರ್ ಡೋರ್ಗಳು, ವಿನೀರ್ ಡೋರ್ ಥರ ಅಂತಲೂ ಕೂಡ ಇದನ್ನು ಹೇಳ್ತಾರೆ. ಎರಡನೇ ಪ್ರಿಫರೆನ್ಸು, ಚೆನ್ನಾಗಿ ಕಾಣಿಸೋದು ಹೇಳ್ತಾ ಇದ್ದೀನಿ, ನಾನು ತುಂಬ ಕಡೆ ನೋಡಿದ್ದೀನಲ್ವ, ಸೊ ಲ್ಯಾಕರ್ಡ್ ಗ್ಲಾಸ್ ಫಸ್ಟ್ ಅಟ್ರ್ಯಾಕ್ಟ್ ಆಗುತ್ತೆ. ಎರಡನೇದಾಗಿ ಬರುವಂಥದ್ದು ಟೆಕ್ಸ್ಚರ್ಡು, ಮುಟ್ಟಿದ್ರೆ ನಿಮಗೆ ಫೀಲ್ ಆಗುವಂತಹ ಟೆಕ್ಸ್ಚರ್ಡು. ಅದರ ನಂತರ ಬರುವಂಥದ್ದು ಮ್ಯಾಟ್, ಇವಾಗಂತೂ ಸೂಪರ್ ಮ್ಯಾಟ್ ಎಲ್ಲ ಬರ್ತಾ ಇದೆ, ಸೂಪರ್ ಮ್ಯಾಟನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಫೈನಲ್ ಆಪ್ಷನ್ನು ನೀವು ಗ್ಲಾಸಿ ಲ್ಯಾಮಿನೇಟ್ಸನ್ನು ಲಾಸ್ಟ್ ಆಪ್ಷನ್ ಇಟ್ಕೊಳ್ಳಿ. ಓಕೆ, ಯಾಕಂತಂದರೆ ನಾನು ಆರ್ಡರ್ ವೈಸು ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಹೇಳ್ತಾ ಇದ್ದೀನಿ, ನೋಡೋಕ್ಕೆ ಸೂಪರಾಗಿ ಕಾಣಿಸುವಂಥದ್ದು ಆ ಆರ್ಡರ್ಲಿ ಹೇಳಿದ್ದೀನಿ. ಲ್ಯಾಕರ್ ಗ್ಲಾಸ್, ಟೆಕ್ಸ್ಚರ್ಡ್, ಸೂಪರ್ ಮ್ಯಾಟ್, ಮ್ಯಾಟ್, ಗ್ಲಾಸಿ, ಅರ್ಥ ಆಯ್ತಲ್ವಾ? ಸೊ ಈ ಆರ್ಡರ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಹ್ಯಾಂಡಲ್, ಇಲ್ಲಿದೆ ನೋಡಿ ಹ್ಯಾಂಡಲ್, ಈ ರೀತಿ ಹ್ಯಾಂಡಲ್ ಎಲ್ಲ ಹಾಕ್ಸೋಕೆ ಹೋಗ್ಬಿಡಿ, ಇವೆಲ್ಲ ಓಲ್ಡ್ ಸ್ಟೈಲು ವೀಕ್ಷಕರೇ. ಇವಾಗ ನೀವು ಪ್ರೊಫೈಲ್ ಹ್ಯಾಂಡಲ್ಗಳನ್ನು ಯೂಸ್ ಮಾಡಿ, ಲೆಂದಿಯಾಗಿ ಬರುತ್ತೆ, ಮೇಲಿಂದ ಕೆಳಗಡೆವರೆ ಬರುತ್ತೆ. ಟಿ ಹ್ಯಾಂಡಲ್ಗಳನ್ನು ಯೂಸ್ ಮಾಡಿ, ಎಲ್ ಹ್ಯಾಂಡಲ್ಗಳನ್ನು ಯೂಸ್ ಮಾಡಿ, ಮೇಲಿಂದ ಕೆಳಗಡೆವರೆಗೆ ಲೆಂದಿ ಬರುತ್ತಲ್ವ ಅದನ್ನು ಯೂಸ್ ಮಾಡಿ, ನೋಡೋದಕ್ಕೆ ಸೂಪರ್ ಆಗಿರುತ್ತೆ, ಎಲ್ಲಿ ಬೇಕಾದರೂ ಹಿಡ್ಕೊಂಡು ಓಪನ್ ಮಾಡ್ಬೋದು, ತುಂಬ ಕನ್ವೀನಿಯಂಟ್ ಆಗಿರುತ್ತೆ ಅಂತ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ನೆಕ್ಸ್ಟು ಬರ್ತಾ ಇರುವಂಥ ಪಾಯಿಂಟ್ ಬಂದುಬಿಟ್ಟು ಡ್ರಾವರಲ್ಲಿ ಲಾಕನ್ನು ಫಿಕ್ಸ್ ಮಾಡುವಂಥದ್ದು. ಅಪ್ ಡೌನ್ ಇಟ್ಕೊಂಡ್ರೆ ಜಸ್ಟ್ ಒಂದಕ್ಕೆ ಲಾಕ್ ಬರುತ್ತೆ, ಸೈಡ್ ಬೈ ಸೈಡ್ ಇಟ್ಕೊಂಡ್ರೆ ಎರಡಕ್ಕೂ ಕೂಡ ನೀವು ಲಾಕನ್ನು ಇಲ್ಲಿ ಹಾಕ್ಬೋದು ವೀಕ್ಷಕರೇ. ಆದ್ದರಿಂದ ಸೈಡ್ ಬೈ ಸೈಡ್ ಇಟ್ಕೊಳ್ಳಿ, ಅಟ್ಲೀಸ್ಟ್ ಒನ್ ಸೆಕ್ಷನಲ್ಲಿ ಎರಡಾದರೂ ಲಾಕ್ ಮಾಡುವಂಥ ಡ್ರಾವರ್ಗಳನ್ನು ಇಟ್ಕೊಳ್ಳಿ ವೀಕ್ಷಕರೇ. ಮುಂದಿನ ದಿನದಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕನ್ವೀನಿಯಂಟ್ ಆಗಿರುತ್ತೆ ಲಾಕ್ ಮಾಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು. ಸೊ ಒಂದು ಎರಡು ಮೂರು ಸೆಕ್ಷನ್ ಇದೆ ಅಂತಂದರೆ ಪ್ರತಿ ಸೆಕ್ಷನಲ್ಲೂ ಎರಡೆರಡು ಡ್ರಾವರ್ ವಿತ್ ಲಾಕ್ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ. ಸೊ ನೆಕ್ಸ್ಟ್ ಬರುವಂಥದ್ದು ಲಾಫ್ಟ್, ಮೇಲ್ಗಡೆ ಇದೆಯಲ್ಲ ಲಾಫ್ಟ್, ತುಂಬ ಜನ ಏನು ಮಾಡ್ತಾರೆ ಅಂತಂತಂದರೆ ಮೂರಡಿ ಲಾಫ್ಟು, ಮೂರುವರೆ ಅಡಿ ಲಾಫ್ಟ್ ಎಲ್ಲ ಮಾಡ್ತಾರೆ. ಲಾಫ್ಟನ್ನು ಎರಡಡಿಗಿಂತ ಜಾಸ್ತಿ ಮಾಡಬೇಡಿ, ಮ್ಯಾಕ್ಸ್ ಅಂದರೆ ಎರಡೂವರೆ ಅಡಿ, ಅದಕ್ಕೆಲ್ಲ ಮಳೆ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಕಾರಣ ಏನಂತಂದರೆ ಟೋಟಲ್ ಜಾಗದ ವೇಸ್ಟ್ ಮಾಡ್ದಂಗೆ ನೀವು. ಹೌದು ವೀಕ್ಷಕರೇ, ಇವತ್ತೇನೋ ಲಾಫ್ಟ್ ಮಾಡ್ಕೊಂಬಿಡ್ತೀರಾ, ಒಂದೆರಡು ಸೂಟ್ ಕೇಸ್ ಇಟ್ಬಿಡ್ತೀರಾ, ಆದರೆ ಆಲ್ ದ ಟೈಮ್ ಲಾಫ್ಟ್ಸ್ ಖಾಲಿ ಇರುತ್ತೆ ವೀಕ್ಷಕರೇ. ತುಂಬ ಸಮಯದಲ್ಲಿ ಲಾಫ್ಟ್ಸ್ಗಳು ಖಾಲಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ಎಲ್ಲವೂ ಕಡೆ ಸ್ಟೋರೇಜ್ ಬೆಡ್ಗಳು ಬರ್ತಾ ಇದೆ. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ತುಂಬ ಐಟಮ್ಸ್ಗಳನ್ನು ಬೆಡ್ಡಲ್ಲಿ ಸ್ಟೋರೇಜ್ ಮಾಡ್ತಾ ಇದ್ದಾರೆ, ಈ ಥರ ವಾರ್ಡ್ರೋಬಲ್ಲೇ ಸ್ಟೋರೇಜ್ ಮಾಡ್ತಾ ಇದ್ದಾರೆ. ಸೂಟ್ಕೇಸ್ಗಳು ಒಂದಿರುತ್ತೆ ಎರಡಿರುತ್ತೆ, ಅದು ನಿಮ್ಮ ಲಾಫ್ಟ್ನ ಕಾಲು ಭಾಗವನ್ನು ಕೂಡ ಇಲ್ಲಿ ಆಕ್ಯುಪೈ ಮಾಡೋದಿಲ್ಲ. 75% ಆಫ್ ಯುವರ್ ಲಾಫ್ಟ್ ಏನಿರುತ್ತೆ ಅದು ವೇಸ್ಟ್ ಆಗ್ತಾ ಇರುತ್ತೆ. ಆದ್ದರಿಂದ ಲಾಫ್ಟ್ ಸೈಜನ್ನು ಕಮ್ಮಿ ಮಾಡಿ, ವಾರ್ಡ್ರೋಬ್ ಸೈಜನ್ನು ಜಾಸ್ತಿ ಮಾಡ್ಕೊಳ್ಳಿ. ಸೊ ನಿಮಗೆ ಪ್ರತಿದಿನ ಯೂಸ್ ಆಗುವಂಥ ಸ್ಪೇಸ್ ತುಂಬ ಇಂಪಾರ್ಟೆಂಟು, ಎಸ್ಪೆಷಲಿ ಲೇಡೀಸ್ ಕೇಳ್ತಾ ಇದ್ದೀನಿ. ನಿಮಗೆ ಈ ಥರದ್ದು ಇಡೀ ವಾರ್ಡ್ರೋಬ್ ಕೊಟ್ಟರು ಡೆಫಿನೆಟ್ಲಿ ಸಾಕಾಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ನಿಜ ಹೌದಿದ್ದು. ಸೊ ಆದ್ದರಿಂದ ನೀವು ಲಾಫ್ಟನ್ನು ಕೂಡ ಆಕ್ಯುಪೈ ಮಾಡ್ಕೊಂಬಿಡಿ, ಲಾಫ್ಟನ್ನು ಸಣ್ಣ ಮಾಡ್ಕೊಳ್ಳಿ, ಉಳಿದಿದ್ದ ಜಾಗವನ್ನು ನಿಮಗಿಟ್ಕೊಳ್ಳಿ. ಗೊತ್ತಾಯ್ತಲ್ವ? ಹಸ್ಬೆಂಡ್ಗೆ ಬೇಕಾದರೆ ಒಂದು ಚಿಕ್ಕ ಜಾಗವನ್ನು ಬೇಕಾದರೆ ಸೈಡಲ್ಲಿ ಮಾಡಿಕೊಡಿ, ಬಟ್ ಒಂದು ಎರಡು ಪ್ಲೇಸನ್ನಂತೂ ನಿಮಗೋಸ್ಕರ ಇಟ್ಕೊಳ್ಳಿ, ಲಾಫ್ಟನ್ನು ಕೂಡ ಚಿಕ್ಕದು ಮಾಡ್ಕೊಳ್ಳಿ, ಆವಾಗ ನಿಮಗೆ ಸಫಿಷಿಯಂಟ್ ಆಗಿರುತ್ತೆ ಅಂತೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ.
ಸೊ ನೆಕ್ಸ್ಟ್ ಪಾಯಿಂಟ್ ಬರ್ತಾ ಇರುವಂಥದ್ದು, ವಾರ್ಡ್ರೋಬ್ ಮಾಡಿಸ್ತಾ ಇದ್ದೀರಾ, ಎಂಡಲ್ಲಿ ಜಾಗ ಎಡ್ಜಲ್ಲಿರುತ್ತಲ್ವ ಅಲ್ಲಿ ಕೆಲವೊಂದು ಜಾಗಗಳು ಉಳ್ಕೊಂಬಿಡುತ್ತೆ, ಗೋಡೆಗಳು ಬಂದಿರುತ್ತೆ, ಕಾಲಮ್ಸ್ಗಳು ಬಂದಿರುತ್ತೆ. ಆವಾಗ ಆ ಸ್ಪೇಸನ್ನು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕವರ್ ಮಾಡೋದಿಲ್ಲ, ಜಸ್ಟ್ ವಾರ್ಡ್ರೋಬ್ ಮಾಡಿಬಿಟ್ಟು ಬಿಟ್ಬಿಟ್ಟು ಹೋಗಿಬಿಡ್ತಾರೆ. ಆದರೆ ನೀಟಾಗಿ ಕಾಣಬೇಕು, ಸೂಪರಾಗಿ ಕಾಣಬೇಕು, ಯೂನಿಫಾರ್ಮ್ ಆಗಿ ಕಾಣಬೇಕು ಅಂತಂದರೆ ಆ ಉಳಿದ ಜಾಗವನ್ನು, ಗೋಡೆ ಜಾಗ ಇರುತ್ತಲ್ಲ ಅದನ್ನು ಕೂಡ ಪ್ಲೈವುಡ್ ಅದರ ಮೇಲೆ ಲ್ಯಾಮಿನೇಟ್ಸ್ ಹಾಕ್ಬಿಟ್ಟು ಏನು ವಾರ್ಡ್ರೋಬ್ ಮಾಡಿದ್ದೀರಾ ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡಿಬಿಟ್ಟು ಅಲ್ಲಿ ಫಿಲಪ್ ಮಾಡಿ ವೀಕ್ಷಕರೇ. ಆ ಫಿಲಪ್ ಮಾಡಿದಾಗಲೇ ಯೂನಿಫಾರ್ಮಿಟಿ ಇರುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ವೀಕ್ಷಕರೇ. ಆ್ಯಂಡ್ ಹಾಗೆ ಪಾಯಿಂಟನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ಮಕ್ಕಳ ರೂಮಲ್ಲಿ ನೀವು ವಾರ್ಡ್ರೋಬ್ಗಳನ್ನು ಮಾಡಿಸ್ತಿದ್ದೀರಾ ಅಂತಂತಂದರೆ ಓಕೆ, ಜೊತೆಯಲ್ಲಿ ಆದರೆ ಜಾಗ ಕಮ್ಮಿ ಇದೆ ಅಂತಂದರೆ ವಾರ್ಡ್ರೋಬ್ ಒಳಗಡೆ ಒಂದು ಸ್ಟಡಿ ಇಂಟಿಗ್ರೇಷನನ್ನು ಮಾಡಿ ವೀಕ್ಷಕರೇ. ಚಿಕ್ಕದಾಗಿ ಒಂದು ಸ್ಪೇಸನ್ನು ತೊಗೊಳ್ಳಿ, ಅಲ್ಲಿ ಆರಾಮಾಗಿ ಕೂತ್ಕೊಂಡು ಸ್ಟಡಿ ಮಾಡುವಂತಹ ಜಾಗವನ್ನು ಇಲ್ಲಿ ಇಂಟಿಗ್ರೇಟ್ ಮಾಡುವಂಥದ್ದು. ಬೇರೆ ಕಡೆ ಸಪ್ರೇಟಾಗಿ ಟೇಬಲ್ ಹಾಕಿಕೊಡೋ ಬದಲು ರೂಮೇ ಚಿಕ್ಕದಿದೆ ಆಲ್ರೆಡಿ, ಇನ್ನು ಜಾಗ ಇಲ್ಲಿರುತ್ತಲ್ವ. ಸೊ ಆದ್ದರಿಂದ ಇರುವಂತಹ ವಾರ್ಡ್ರೋಬಲ್ಲೇ ಸ್ಟಡಿಯನ್ನು ಇಂಟಿಗ್ರೇಟ್ ಮಾಡಿ, ಜೊತೆಯಲ್ಲಿ ಬುಕ್ ಶೆಲ್ಫ್ಗಳನ್ನು ಇಂಟಿಗ್ರೇಟ್ ಮಾಡಿ, ಬ್ಯಾಗ್ ಇಟ್ಕೊಳ್ಳೋದಕ್ಕೆ ಶೆಲ್ಫ್ಗಳನ್ನು ಇಲ್ಲಿ ಇಂಟಿಗ್ರೇಟ್ ಮಾಡಿಕೊಡಿ ವೀಕ್ಷಕರೇ. ಸೊ ಆಲ್ರೆಡಿ 10 ಅಂತ ಹೇಳ್ಬಿಟ್ಟು ನಾನು ನಿಮಗೆ 10-11 ಪಾಯಿಂಟ್ಸ್ಗಳನ್ನು ಹೇಳಿದ್ದೀನಿ. ಸೊ ಕೊನೆಯದಾಗಿ ಒಂದು ಬೋನಸ್ ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಶೆಲ್ಫ್ಗಳನ್ನು ಮಾಡ್ತಿದ್ದೀರಂತಂದರೆ ನಿಮ್ಮ ಶೆಲ್ಫ್ನ ಸೈಜ್ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಶೆಲ್ಫ್ನ ಸೈಜ್ ಅಗಲ ಹೋಗ್ತಾ ಇದೆ, 2 ಅಡಿಗಿಂತ ಜಾಸ್ತಿ ಹೋಗ್ತಾ ಇದೆ ಅಂತಂದರೆ, 2 ಅಡಿಗಿಂತ ಹೋಗ್ತಿದೆ ಅಂತಂದರೆ ಅದನ್ನು ಕಟ್ ಮಾಡಿ ಸೆಂಟ್ರಲ್ಲಿ ಒಂದು ಪಾರ್ಟಿಷನನ್ನು ತೊಗೊಳ್ಳಿ. ದಯವಿಟ್ಟು 1 ಫಿಟ್ಗೆ 1 ಫಿಟ್ 1 ಫಿಟ್ಗೆ 1.5 ಫಿಟ್ ಈ ರೀತಿ ಶೆಲ್ಫ್ ಅಥವಾ ಎಂಡ್ ಬಾಕ್ಸಸ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂದರೆ ಕಂಪ್ಲೀಟಾಗಿ 2 ಫಿಟನ್ನು ಓಪನ್ ಇಟ್ಟರೆ ನಿಮಗೆ ಬಟ್ಟೆಗಳನ್ನು ನೀಟಾಗಿ ಜೋಡಿಸಿಡೋದಕ್ಕೆ ಆಗೋದಿಲ್ಲ, ಬಟ್ಟೆಗಳು ಬಿದ್ದೋಗುತ್ತೆ, ಈ ಬಟ್ಟೆ ಅದ್ರ ಮೇಲೆ ಬಿಡುತ್ತೆ, ಆ ಬಟ್ಟೆ ಇದ್ರ ಮೇಲೆ ಬಿಡುತ್ತೆ, ಕಲಸು ಮೆಲೋಗರ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಸೊ ನೀವು ಬಾಕ್ಸ್ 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 ಮಾಡ್ಕೊಂಡ್ರೆ ತುಂಬ ಕನ್ವೀನಿಯೆಂಟು. ತುಂಬ ಜನ ಕೇಳ್ಬೋದು ಏನು ಇಷ್ಟೊಂದು ಬಾಕ್ಸ್ ಮಾಡ್ಕೊಂಡಿದ್ದೀಯ ಗುರು ಅಂತ ಹೇಳ್ಬಿಟ್ಟು, ಬಟ್ ನಾಳೆ ದಿನ ಇದು ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಎಷ್ಟು ಬಾಕ್ಸಸ್ಸನ್ನು ಮಾಡ್ಕೊಳ್ತೀರಾ, 1 ಫಿಟ್ ಬೈ 1 ಫಿಟ್ 1 ಫಿಟ್ಗೆ 1.5 ಫಿಟ್ ಈ ಥರ ಬಾಕ್ಸಸ್ಗಳನ್ನು ಮಾಡ್ಕೊತೀರಲ್ಲ, ತುಂಬ ಕನ್ವೀನಿಯೆಂಟು. 2 ಫೀಟ್ ತನಕ ಕ್ಯಾರಿ ಮಾಡೋಕ್ಕೆ ಹೋಗ್ಬೇಡಿ, ಯೂಸ್ ಆಗೋದಿಲ್ಲ ಜಾಗ. ಓಕೆ, ಸೊ ಬಾಕ್ಸ್ ಬಾಕ್ಸ್ ಬಾಕ್ಸಸ್ ಎಷ್ಟೆಷ್ಟು ಮಾಡ್ತೀರಾ, ಸೊ ಲಾಂಗ್ ಯೂನಿಟನ್ನು ಎಷ್ಟು ಮಾಡ್ಕೊತೀರಾ, ತುಂಬ ಕನ್ವೀನಿಯೆಂಟ್ ಆಗಿ ಇಲ್ಲಿ ನಿಮಗೆ ಯೂಸ್ ಆಗತ್ತೆ ವೀಕ್ಷಕರ. ಸೊ ಇದು ನಾನು ಕೊಟ್ಟಿರುವಂಥ 11-12 ಪಾಯಿಂಟ್ಸ್ಗಳು ವಾರ್ಡ್ರೋಬ್ಗೆ ರಿಲೇಟೆಡ್ ಆಗಿರುವಂಥದ್ದು. ವಾರ್ಡ್ರೋಬಲ್ಲಿ ಇನ್ನೂ ಅನೇಕ ಪಾಯಿಂಟ್ಸ್ಗಳಿದೆ, ಟಿವಿ ಯೂನಿಟ್ಸಲ್ಲಿ ಪಾಯಿಂಟ್ಸಲ್ಲಿದೆ, ಪೂಜಾ ರೂಮಲ್ಲಿ ಪಾಯಿಂಟ್ಸಲ್ಲಿದೆ, ಕಿಚನ್ ಕ್ಯಾಬಿನೆಟಲ್ಲಿ ಹೆಂಗೆ ಮಾಡಬೇಕು ಏನು ಕತೆ ಸಖತ್ತಾಗಿರುವಂಥ ಪಾಯಿಂಟ್ಸ್ಗಳಿದೆ. ಇವೆಲ್ಲ ಬೇಕು ಅಂತಂದರೆ ದಯವಿಟ್ಟು ಕನ್ನಡ ಕೋರ ಲಾಗ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ನೀವು ಎಷ್ಟು ಶೇರ್ ಮಾಡ್ತೀರ ಎಷ್ಟು ರೆಸ್ಪಾನ್ಸ್ ಬರುತ್ತೆ ನನಗೂ ಅಷ್ಟೇ ಜೋಶ್ ಬರುತ್ತೆ ಅಂತ ಹೇಳ್ಬೋದು, ತಲೆಯಲ್ಲಿರೋ ಐಡಿಯಾಗಳೆಲ್ಲ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಕಂಟಿನ್ಯೂಸ್ಲಿ ನಿಮಗೆ ವಿಡಿಯೋಸ್ಗಳನ್ನು ನಾನು ಈ ತೊಗೊಂಬರ್ತಾ ಇರ್ತೀನಿ, ಈ ಸೀರೀಸನ್ನು ಕಂಟಿನ್ಯೂಸ್ಲಿ ಮಾಡ್ತಾನೆ ಇರ್ತೀನಿ ವೀಕ್ಷಕರೇ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗನ್ನು ಬೆಳೆಸ್ಬೇಕು. ನಮಸ್ಕಾರ.